ಹಿಂದಿನ ಒಂದು ವಿಡಿಯೋದಲ್ಲಿ ಬಹುಶಃ ಅದು ಆ ವಿಡಿಯೋ ನಮಗೆ ಸರಿಯಾಗಿ ಕೇಳಿಸಲಿಕ್ಕಿಲ್ಲ. ಆದರೂ ಅಲ್ಲಿ ನಾವು ಕ್ಯಾಪಿಟಲ್ ಮತ್ತು ರೆವಿನ್ಯೂ ಐಟಮ್ಗಳ ಬಗ್ಗೆ ಸೀರಿಯಸ್ ಆಗಿ ನಾವು ಅಲ್ಲಿ ಡಿಸ್ಕಷನ್ ವಿಚಾರ ಮಾಡಿದ್ದೇವೆ. ನಾನು ನಿನ್ನೆ ಹೇಳಿದ ಪ್ರಕಾರ ರಿಸಿಟ್ ಆ್ಯಂಡ್ ಪೇಮೆಂಟ್ ಅಕೌಂಟನ್ನು ಅಲ್ಲಿ ಕ್ಯಾಪಿಟಲ್ ಮತ್ತು ರೆವಿನ್ಯೂ ಐಟಮ್ಗಳು ಎರಡೂ ಬರ್ತಾವೆ. ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ನಲ್ಲಿ ಮಾತ್ರ ರೆವಿನ್ಯೂ ಐಟಮ್ಗಳನ್ನು ನಾವು ಒಯ್ಯಬೇಕು. ಮತ್ತು ನಿಮ್ಮ ಪ್ರಾಬ್ಲಮ್ನಲ್ಲಿ ಹಳೆ ಬ್ಯಾಲೆನ್ಸ್ ಶೀಟನ್ನು ಕೊಟ್ಟಾಗ ಮತ್ತು ರಿಸಿಟ್ ಆ್ಯಂಡ್ ಪೇಮೆಂಟ್ ಅಕೌಂಟನ್ನು ಕೊಟ್ಟಿರ್ತಾರೆ. ಈಗ ಅಲ್ಲಿ ಮ್ಯಾಗಲಿದೆ ರಿಸಿಟ್ ಆ್ಯಂಡ್ ಪೇಮೆಂಟ್ ಅಕೌಂಟ್ ಫಾರ್ ದ ಇಯರ್ ಎಂಡಿಂಗ್ 31st 3 2020 ನಾವು ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಅಕೌಂಟನ್ನು ತಯಾರು ಮಾಡಬೇಕು. ಅದಕ್ಕೆ ರಿಸಿಟ್ ಆ್ಯಂಡ್ ಪೇಮೆಂಟ್ ಅಕೌಂಟ್ನ ರಿಸಿಟ್ಸ್ ಕಡೆ ಬರ್ತಕ್ಕಂಥವುಗಳು ಯಾವಪ್ಪ, ಎಲ್ಲ ಇಲ್ಲಿ ಕ್ಯಾಪಿಟಲ್ ಇರ್ತಾವೆ, ರೆವಿನ್ಯೂ ಇರ್ತಾವೆ. ಈಗ ಇಲ್ಲಿ ನಾನು ಮೊದಲಿಗೆ ಬ್ಯಾಲೆನ್ಸ್ ಬ್ರಾಡ್ ಡೌನ್, ಕ್ಯಾಶ್ ಇನ್ ಹ್ಯಾಂಡ್ ಮತ್ತು ಕ್ಯಾಶ್ ಅಟ್ ಬ್ಯಾಂಕ್ ಬಗ್ಗೆ ತೋರ್ತು. ಈ ಕ್ಯಾಶ್ ಇನ್ ಹ್ಯಾಂಡ್ ಮತ್ತು ಕ್ಯಾಶ್ ಅಟ್ ಬ್ಯಾಂಕ್, ಇದು ಹಳೆ ಬ್ಯಾಲೆನ್ಸ್ ಶೀಟ್ನಲ್ಲಿ ಇರತಕ್ಕಂಥದ್ದು. ಇದು ಓಪನಿಂಗ್ ಬ್ಯಾಲೆನ್ಸ್ ಆಗ್ತದೆ. ಯಾವಾಗ ರಿಸಿಟ್ ಆ್ಯಂಡ್ ಪೇಮೆಂಟ್ ಅಕೌಂಟ್ ಓಪನಿಂಗ್ ಬ್ಯಾಲೆನ್ಸಿಂದ ಪ್ರಾರಂಭವಾಗಿ ಇಲ್ಲಿ ಕೆಳಗೆ ಕ್ಲೋಸಿಂಗ್ ಬ್ಯಾಲೆನ್ಸಿಂದ ಮುಕ್ತಾಯ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಬ್ಯಾಲೆನ್ಸ್ ಕ್ಯಾರಿ ಡೌನ್, ಕ್ಯಾಶ್ ಇನ್ ಹ್ಯಾಂಡ್ ಮತ್ತು ಕ್ಯಾಶ್ ಅಟ್ ಬ್ಯಾಂಕ್, ಇದು ಕ್ಲೋಸಿಂಗ್ನಲ್ಲಿ, ಇದು ಹೊಸ ಬ್ಯಾಲೆನ್ಸ್ ಶೀಟಿಗೆ ಹೋಗ್ತಕ್ಕಂಥದ್ದು. ಹಾಗೆ ಇದು ಹಳೆಯ ಬ್ಯಾಲೆನ್ಸ್ ಶೀಟ್ನಲ್ಲಿ ಇರ್ತಕ್ಕಂಥ ಅಮೌಂಟ್ ಇಲ್ಲಿ ಬಂದಿರ್ತದೆ. ಇನ್ನೇನು ಮಾಡೋಂಗಿಲ್ಲ. ಇನ್ನು ಮುಂದೆ ಬರ್ತಕ್ಕಂಥದ್ದು ಸಬ್ಸ್ಕ್ರಿಪ್ಷನ್. ಸಬ್ಸ್ಕ್ರಿಪ್ಷನ್ ಇದು ರೆವಿನ್ಯೂ ಆಗ್ತಕ್ಕಂಥ ಐಟಮ. ಡೊನೇಷನ್ ಕ್ಯಾಪಿಟಲ್ಲ, ಎಂಟ್ರೆನ್ಸ್ ಫೀ, ಲೈಫ್ ಮೆಂಬರ್ಶಿಪ್ ಫೀ, ಲ್ಯಾಜಿಸೀಸ್, ಇಂಟ್ರೆಸ್ಟ್ ಆನ್ ಡಿಪಾಸಿಟ್. ಡೊನೇಷನ್ ಯಾವಾಗಲೂ ಬ್ಯಾಲೆನ್ಸ್ ಶೀಟಿಗೆ ಹೋಗ್ತಕ್ಕಂಥದ್ದು. ಕ್ಯಾಪಿಟಲ್ ಎಂಟ್ರೆನ್ಸ್ ಫೀ ಅವ್ರು ಹೇಳಿದರೆ ಕ್ಯಾಪಿಟಲ್ ಅಂದರೆ ಕ್ಯಾಪಿಟಲ್ನ ಕೂಡಿಸ್ಬೇಕು, ಇಲ್ಲಂದ್ರೆ ಇದನ್ನು ಇನ್ಕಮ್ ಎಕ್ಸ್ಪೆಂಡಿಚರ್ ಅಕೌಂಟ್ ಕ್ರೆಡಿಟ್ ಸೈಡ್ ಇನ್ಕಮ್ ಅಂತ ತೋರಿಸ್ಬೇಕು. ಲೈಫ್ ಮೆಂಬರ್ಶಿಪ್ ಫೀ ಇದು ಕ್ಯಾಪಿಟಲ್, ಲ್ಯಾಜಿಸ್ ಈಸ್ ಕ್ಯಾಪಿಟಲ್. ಇಂಟ್ರೆಸ್ಟ್ ಆನ್ ಡಿಪಾಸಿಟ್ ಬರ್ತೈತೆ. ಇಂಟ್ರೆಸ್ಟ್ ಆನ್ ಡಿಪಾಸಿಟ್ ಅಂದರೆ ಫಿಕ್ಸ್ಡ್ ಡಿಪಾಸಿಟ್ ಮೇಲೆ ಬರ್ಬೋದು ಅಥವಾ ಎಸ್ ಬಿ ಅಕೌಂಟ್ ಮೇಲೆ ಬರ್ಬೋದು. ಯಾವುದೇ ಇದ್ದರೂ ಇಂಟ್ರೆಸ್ಟ್ ಅನ್ನೋ ಶಬ್ದ ಬಂತಂದರೆ ಅದು ರೆವಿನ್ಯೂ ಆಗ್ತಕ್ಕಂಥದ್ದು. ಆಮೇಲೆ ಇಂಟ್ರೆಸ್ಟ್ ಆನ್ ಇನ್ವೆಸ್ಟ್ಮೆಂಟ್ ಇದು ಕೂಡ ರೆವಿನ್ಯೂ ಆಗ್ತಕ್ಕಂಥದ್ದು. ಡಿವಿಡೆಂಟ್ ಆನ್ ಇನ್ವೆಸ್ಟ್ಮೆಂಟ್ ಇದು ರೆವಿನ್ಯೂ ಆಗ್ತಕ್ಕಂಥದ್ದು. ಯಾಕಂದರೆ ಇಲ್ಲಿ ಡೊನೇಷನ್ನ, ಎಂಟ್ರೆನ್ಸ್ ಫೀ, ಲೈಫ್ ಮೆಂಬರ್ಶಿಪ್ ಫೀ, ಲ್ಯಾಜಿಸೀಸ್ ಇವೆಲ್ಲ ಕ್ಯಾಪಿಟಲ್, ಇವೆಲ್ಲ ರೆವಿನ್ಯೂ ಆಗ್ತಕ್ಕಂಥವು. ಇವನ್ನ ರೆವಿನ್ಯೂ ಪ್ಲಸ್ ಕ್ಯಾಪಿಟಲ್ಗಳನ್ನು ಕೂಡ ನಾವು ತಗೋತೀವಿ. ಈಗ ಯಾವ ರೆವಿನ್ಯೂ ಅದ ಅವನಷ್ಟೇ ರೈಟ್ ಮಾರ್ಕ್ ಪಡ್ಕೊಂಡು ನಾವು ರಿಸಿಟ್ ಕಡೆ ಇದ್ದದನ್ನು ಇನ್ಕಮ್ ಎಕ್ಸ್ಪೆಂಡಿಚರ್ ಅಕೌಂಟ್ನ ಇನ್ಕಮ್ ಸೈಡ್ ಒಯ್ಯಬೇಕು. ಹಾಗೆ ಕೆಳಗಡೆ ಗ್ರ್ಯಾಂಟ್ ಇನ್ ಏಡ್ ಅಂತ ಬರುತ್ತೆ. ಗ್ರ್ಯಾಂಟ್ ಇನ್ ಏಡ್, ಗ್ರ್ಯಾಂಟ್ ಇನ್ ಏಡ್ ಅಂದರೆ ಗೌರ್ಮೆಂಟ್ ಗ್ರ್ಯಾಂಟ್. ಗ್ರ್ಯಾಂಟ್ ಅದಕ್ಕೆ ಸಿಗುತ್ತೆ. ಇಪ್ಪ ಗ್ರ್ಯಾಂಟ್ ಫಾರ್ ಮೇಂಟೆನೆನ್ಸ್ ಬಂತಂದ್ರೆ ರೆವಿನ್ಯೂವ, ಗ್ರ್ಯಾಂಟ್ ಫಾರ್ ಸ್ಪೆಷಲ್ ಗ್ರ್ಯಾಂಟ್ ಬರ್ತಾರೆ ಅದು ಕ್ಯಾಪಿಟಲ್ ಆಗ್ತೈತಿ. ಇಂಟ್ರೆಸ್ಟ್ ಆನ್ ಸ್ಪೆಸಿಫಿಕ್ ಫಂಡ್ ಇನ್ವೆಸ್ಟ್ಮೆಂಟ್ ಇದು ಕ್ಯಾಪಿಟಲ್. ಆಮೇಲೆ ಸೇಲ್ ಆಫ್ ಇನ್ವೆಸ್ಟ್ಮೆಂಟ್ಸ್ ಇದು ಕ್ಯಾಪಿಟಲ್. ಇನ್ವೆಸ್ಟ್ಮೆಂಟ್ ಯಾವಾಗಲೂ ಕ್ಯಾಪಿಟಲ್ ಇರೋದ್ರಿಂದ, ಅಸೆಟ್ ಇರೋದ್ರಿಂದ ಅದನ್ನು ಮಾಡಿದಂದ್ರೆ ನಮ್ಮ ಕ್ಯಾಪಿಟಲ್ ಟ್ರೀಟ್ ಮಾಡಬೇಕು. ಸೇಲ್ ಆಫ್ ಫಿಕ್ಸ್ ಅಸೆಟ್, ಸೇಲ್ ಅಂದರೆ ಯಾವಪ್ಪ, ಮಷಿನರಿ ಮಾಡ್ಬೋದು, ಫರ್ನಿಚರ್ ಮಾಡ್ಬೋದು, ಎಕ್ಸೆಟ್ರಾ. ಆಮೇಲೆ ಸೇಲ್ ಆಫ್ ಓಲ್ಡ್ ನ್ಯೂಸ್ ಪೇಪರ್ಸ್. ಸೇಲ್ ಆಫ್ ಓಲ್ಡ್ ನ್ಯೂಸ್ ಪೇಪರ್ಸ್ ಅಂದರೆ ಹಳೆಯ ವೃತ್ತಪತ್ರಿಕೆಗಳನ್ನು, ನಿಯತಕಾಲಿಕೆಗಳನ್ನು, ವೇಸ್ಟ್ ಪೇಪರ್ಗಳನ್ನು ಮಾರ್ತೀವಿ, ಇವೆಲ್ಲ ರೆವಿನ್ಯೂ. ಆಮೇಲೆ ಸೇಲ್ ಆಫ್ ಓಲ್ಡ್ ಸ್ಪೋರ್ಟ್ಸ್ ಮೆಟೀರಿಯಲ್ಸ್, ಅಂದರೆ ಸೇಲ್ ಆಫ್ ಓಲ್ಡ್ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಕೂಡ ನಾವು ರೆವಿನ್ಯೂ ತಿಳ್ಕೊತೀವಿ. ಆದರೆ ಸೇಲ್ ಆಫ್ ಟೇಬಲ್ ಟೆನಿಸ್ ಟೇಬಲ್ಲ, ಸೇಲ್ ಆಫ್ ಬಿಲಿಯರ್ಡ್ಸ್ ಟೇಬಲ್ಲ, ನಾನು ಹಿಂದೆ ಹೇಳಿದ್ದೆ ಅವೆಲ್ಲ ಕ್ಯಾಪಿಟಲ್ ಆಗ್ತವೆ. ಲಾಕರ್ ರೆಂಟ್ ರೆವಿನ್ಯೂ, ಪ್ರೊಸೀಡ್ಸ್ ಫ್ರಮ್ ಚಾರಿಟಿ ಶೋ, ಡ್ರಾಮಾ, ಲೆಕ್ಚರ ಇಂಥದ್ರಿಂದ ಏನಾದರೂ ಪ್ರೊಸೀಡ್ಸ್ ಅಮೌಂಟ್ ಬಂತಂದ್ರೆ, ಕಲೆಕ್ಷನ್ ಆಗಿತ್ತಂದ್ರೆ ಅದನ್ನು ನಾವು ಇಲ್ಲೇ ನೋಡ್ಕೊಳ್ಳೋ. ಪ್ರೊಸೀಡ್ಸ್ ಕಲೆಕ್ಷನ್ ಫ್ರಮ್ ಡ್ರಾಮಾ, ಕನ್ಸಲ್ಟನ್ಸಿ, ಚಾರಿಟಿ ಶೋ, ಯಾವುದೇ ಬಂದರೂ ಅದನ್ನು ರೆವಿನ್ಯೂ ತಗೋಬೇಕು. ಪ್ಲಸ್ ಮಿಸ್ಲೇನಿಯಸ್ ರಿಸೀಟ್ಸ್, ಸಂಡ್ರಿ ರಿಸೀಟ್ಸ್ ಬರ್ತಾವೆ. ಆಮೇಲೆ ಈ ಕಡೆ ಸೈಡ್ ನಮಗೆ ಬರ್ತಕ್ಕಂಥವುಗಳು ಸಾಮಾನ್ಯವಾಗಿ ಯಾವಪ್ಪ, ಈ ಕಡೆ ನಾವು ರಿಸೀಟ್ ಕಡೆ ನೋಡ್ತಕ್ಕಂಥವು ಸಬ್ಸ್ಕ್ರಿಪ್ಷನ್ ಮೇನ್ ಇರ್ತೈತಿ, ಡೊನೇಷನ್ನ.
ಲೈಫ್ ಮೆಂಬರ್ಶಿಪ್ ಫೀ, ಸಬ್ಸ್ಕ್ರಿಪ್ಷನ್ ರೆವೆನ್ಯೂ, ಲೈಫ್ ಮೆಂಬರ್ಶಿಪ್ ಫೀ, ಲ್ಯಾಜಿಸ್ ಇಸ, ಆಮೇಲೆ ಕೆಲವೊಂದು ಸೇಲ್ ಆಫ್ ಫಿಕ್ಸ್ಡ್ ಅಸೆಟ್ ಇವಷ್ಟೇ ಕ್ಯಾಪಿಟಲ್ ಆಕ್ಕವು. ಉಳಿದೆಲ್ಲ ಇಂಟ್ರೆಸ್ಟ. ಆಮೇಲೆ ಸಬ್ಸ್ಕ್ರಿಪ್ಷನ್, ಸೇಲ್ ಆಫ್ ಓಲ್ಡ್ ನ್ಯೂಸ್ ಪೇಪರ್ಸ, ಸೇಲ್ ಆಫ್ ಓಲ್ಡ್ ಸ್ಪೋರ್ಟ್ಸ್ ಮಟೀರಿಯಲ್ಸ, ಸೇಲ್ ಆಫ್ ಓಲ್ಡ್ ಸ್ಪೋರ್ಟ್ಸ್ ಮಟೀರಿಯಲ್ಸ್ ಬರುತ್ತೆ, ಸೇಲ್ ಆಫ್ ಓಲ್ಡ್ ಸ್ಪೋರ್ಟ್ಸ್ ಮಟೀರಿಯಲ್ಸ್ ಬರುತ್ತೆ, ಸೇಲ್ ಆಫ್ ಓಲ್ಡ್ ಸ್ಪೋರ್ಟ್ಸ್ ಮಟೀರಿಯಲ್ಸ್ ಐತೆ. ಇದು ರೆವೆನ್ಯೂ, ಲಾಕರ್ ರೆಂಟ. ಇನ್ನು ಹಾಗೆ ನಾವು ಈ ಕಡೆ ಪೇಮೆಂಟ್ ಸೈಡ್ ಬಂದಿವಂದ್ರೆ ಫಸ್ಟ್ ಪೇಮೆಂಟ್ ಬಂದಿದ್ರೆ ವೇಜಸ್ ಆ್ಯಂಡ್ ಸ್ಯಾಲ್ರಿ ಕಾಮನ್ ಆಗಿ. ರೆಂಟ್, ರೆಂಟ್ ರಿಸೀವ್ಡ್ ಇದ್ದರೆ ರೆವೆನ್ಯೂ ರಿಸೀಟ, ರೆಂಟ್ ಪೇಡ್ ಇದ್ದರೆ ರೆವೆನ್ಯೂ ಎಕ್ಸ್ಪೆಂಡಿಚರ್. ರೇಟ್ಸ್ ಆ್ಯಂಡ್ ಇನ್ಶೂರೆನ್ಸ್, ಪ್ರಿಂಟಿಂಗ್ ಸ್ಟೇಷನರಿ, ಪೋಸ್ಟೇಜ್ ಆ್ಯಂಡ್ ಕೊರಿಯರ್, ಟೆಲಿಫೋನ್ ಚಾರ್ಜಸ್, ಎಲೆಕ್ಟ್ರಿಸಿಟಿ ಚಾರ್ಜಸ್, ಅಡ್ವರ್ಟೈಸ್ಮೆಂಟ್, ಹಾಗೆ ಎಡಿಟ್ ಫೀ, ಆಮೇಲೆ ಎಂಟರ್ಟೈನ್ಮೆಂಟ್ ಎಕ್ಸ್ಪೆನ್ಸಸ್ ಅಂದರೆ ಮನೋರಂಜನೆ ಖರ್ಚು. ಸಪೋಸ್ ಈ ಕಡೆ ನಾವು ಸ್ಪೋರ್ಟ್ಸ್ ಫೀ ತೊಗೊಂಡಿದ್ದೀವಿ ಅಂದರೆ ಸ್ಪೋರ್ಟ್ಸ್ ಫೀ ಅದರ ರೆವೆನ್ಯೂ ಆಕತಿ. ಇದು ಸ್ಪೋರ್ಟ್ಸ್ ಎಕ್ಸ್ಪೆನ್ಸಸ್ ಈ ಕಡೆ ತೊಗೋಬೇಕು. ಸ್ಪೋರ್ಟ್ಸ್ ಫಂಡ್ ಇತ್ತಂದ್ರೆ ಸ್ಪೋರ್ಟ್ಸ್ ಫಂಡ್ನಾಗ ಅದು ಕೂಡಿಸ್ಕೋಬೇಕು. ಸ್ಪೋರ್ಟ್ಸ್ ಫಂಡ್ ಇದ್ರೆ ಸಾಮಾನ್ಯ ರೆವೆನ್ಯೂ ಆಕೈತಿ. ಆಮೇಲೆ ಎಂಟರ್ಟೈನ್ಮೆಂಟ್, ಆಮೇಲೆ ಹಾನರೇರಿಯಂ ಗೌರವಧನ ಅಂತ ಬರುತ್ತೆ. ಆಮೇಲೆ ರಿಪೇರ್ಸ್, ರಿಪೇರ್ಸ್ ಆರ್ ರಿನಿವಲ್ಸ್, ಅಪ್ ಕೀಪ್ ಆಫ್ ಗ್ರೌಂಡ್ ಅಂದರೆ ಗ್ರೌಂಡ್ ಸ್ವಚ್ಛ ಮಾಡೋದು, ಇದು ರೆವೆನ್ಯೂ. ಲ್ಯಾಂಡ್ ಕನ್ವಿನ್ಸ್, ಇವೆಲ್ಲ ರೆವೆನ್ಯೂ ಎಕ್ಸ್ಪೆಂಡಿಚರ್ಸ್ ಇವೆಲ್ಲ ಮೇಗಿನೂ. ನ್ಯೂಸ್ ಪೇಪರ್ಸ್, ಆಮೇಲೆ ಪರ್ಚೇಜ್ ಆಫ್ ಅಸೆಟ್, ಇದು ಕ್ಯಾಪಿಟಲ್. ಇವೆಲ್ಲ ಫರ್ನಿಚರ, ಕಂಪ್ಯೂಟರ, ಬುಕ್ಸ, ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಇವೆಲ್ಲ ಕ್ಯಾಪಿಟಲ್ ಹಾಕವು. ಪರ್ಚೇಜ್ ಆಫ್ ಇನ್ವೆಸ್ಟ್ಮೆಂಟ್ಸ್ ಕ್ಯಾಪಿಟಲ್ಸ್. ಟೂರ್ನಾಮೆಂಟ್ ಎಕ್ಸ್ಪೆನ್ಸಸ್ ಅಂದರೆ ಟೂರ್ನಾಮೆಂಟ್ ಎಕ್ಸ್ಪೆನ್ಸಸ್ ಇಲ್ಲಿತ್ತಂದರೆ ಟೂರ್ನಾಮೆಂಟ್ ಫೀ, ಸ್ಪೋರ್ಟ್ಸ್ ಫೀ ಕಡೆ ತೊಗೊಂಡ್ರೆ ಟೂರ್ನಾಮೆಂಟ್ ಎಕ್ಸ್ಪೆನ್ಸಸ್ ತೊಗೋಬೇಕು. ಆಮೇಲೆ ಫೀಸ್ ಫ್ರಮ್ ಸರ್ಟನ್ ಫಂಡ್ಸ್, ಪೇಮೆಂಟ್ಸ್ ಫ್ರಮ್ ಸರ್ಟನ್ ಫಂಡ್ಸ್ ಅಂದರೆ ಕೆಲವು ಎಂಡೋಮೆಂಟ್ ಫಂಡ, ಬಿಲ್ಡಿಂಗ್ ಫಂಡ ಬರ್ತಿರ್ತಲ್ಲ, ಅವು ಕ್ಯಾಪಿಟಲ್ ಆಗ್ತವೆ. ಮ್ಯಾಚ್ ಎಕ್ಸ್ಪೆನ್ಸಸ್, ಮ್ಯಾಚ್ ಪ್ರೈಸಸ್ ಈ ಕೆಳಗಡೆ ಕೊಟ್ಟರೆ ನೋಡ್ರಿ ಹೆಂಗಂದರೆ ಸಪ್ರೇಟಾಗಿ